ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮವ ಭಾವ ಕೃಷ್ಣ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮವ ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆದೆಯೇಗೋ ಆಸೆಯೇಗೋ ನಿರಾಸೆ ಕೃಷ್ಣ ಭರತ ಕಂಡ ಪ್ರಳಯದಿಂದ ಭಾವವ್ಯಾರೋ ಸಂತಾಪ ದೂರಿದ ಬೇಡವೋಗಿ ಅಟ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭವ್ಯಾರೋ ನನಗೆ ಲಾಭವ್ಯಾ ಭರತ ಭೂಮಿ ಆಳಮಯಸಿ ಸದಯರೊಡನೆ ದ್ರೋಹವೆನಿಸಿ ಭರತ ಭೂಮಿ ಆಳಮಯಸಿ ಬಂದು ಬಳಗರಟ ಇಲ್ಲ ಬಂದು ಬಳಗರಟದಿಂದ ಮರಣವೋ ಮಾಡಬೇಡ ಭ್ರಾಂತನಾಗಿ ಹೋಗಬೇಡ ಭಾವ ಕೃಷ್ಣ ಮರಣವೋ ಮಾಡಬೇಡ ಭ್ರಾಂತನಾಗಿ ಭರತ ಕಂಡ ಸಂತಾಪ ದೂರಿತ ಬೇಡವೋಗಿ ಅಟ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಲಯದಿಂದ ಲಾಭವ್ಯಾರಿಗೋ ಲಾಭವ್ಯಾರಿಗೋ ಭಾವ ಕೃಷ್ಣ ಕೇವಲ ನೆಲದ ಆಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಭಾವ. ಕೃಷ್ಣ ರಾಜನೀತಿ ಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಚಕ್ರವರ್ತಿಯಾದ ನಮಗೂ ಇದೆ. ಈ ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮೀರುವರ ಕೋರಿಕೆಯನ್ನು ಈಡೇರಿಸು. ಅರ್ಜುನ, ವಾಸುದೇವ, ಕೇಳಿದೀಯಾ ನಿಮ್ಮಣ್ಣನಾಡುವ ಮಾತುಗಳನ್ನ? ನೀನು ಸಹ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಇಲ್ಲಿಗೆ ಬಂದಂತೆ ತೋರುತ್ತಿದೆ. ಈ ಉಭಯ ಸಂಕಟಕ್ಕೆ ನಾನೇನು ಮಾಡಲಿ ಪಾರ್ಥ? ವಾಸುದೇವ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದುದರಿಂದ ನೀವು ನಮಗೆ ಸಹಾಯವನ್ನು ಮಾಡಲೇ. ಕೃಷ್ಣ, ನೀನು ವೀರನು,
ಧೀರನು, ನ್ಯಾಯಶೀಲನು. ಮೊದಲು ಬಂದವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ಇಲ್ಲಿಗೆ ಮೊದಲು ಬಂದವನು ನಾನು. ಭಾವ, ನೀನು ನನ್ನ ಪಕ್ಷವನ್ನು ವಹಿಸಿದರೆ ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು ಕೃಷ್ಣ. ಭಾವ, ನೀನು ಮೊದಲು ಬಂದ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂಶಯವಿಲ್ಲ. ಮತ್ತಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಕಂಡ ಮಾತ್ರಕ್ಕೆ ಆತನು ನಿನಗಿಂತಲೂ ಚಿಕ್ಕವನು. ಏರಬಹುದು. ಮೊದಲು ಕೇಳುವ ಅಧಿಕಾರವು ಆತನಿಗಿರುವುದು. ವಾಸುದೇವ, ಆಹಾ, ಈಗ ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರ ಬಡರಿಂದ ಕೂಡಿದ ಅಣ್ಣ ಬಲರಾಮರ ಸಹಿತ ಯಾದವರ ಅಕ್ಷುಳಿ ಸೈನ್ಯ ಒಂದು ಕಡೆ, ನಿರಸ್ತ್ರನು ನಿರಾಯುಧನಾದ ನಾನು ಮತ್ತೊಂದು ಕಡೆ. ಪಾರ್ಥ, ವಾಸುದೇವ, ಇವೆರಡರಲ್ಲಿ ನಿನಗೆ ಯಾವುದು ಬೇಕು? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆ. ತಥಾಸ್ತು ಪಾರ್ಥ. ನಿರಸ್ತ್ರನು ನಿರಾಯುಧನು, ಇವನಿಂದೇನು ಪ್ರಯೋಜನ? ವಾಸುದೇವ, ಭಾವ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರುಬಲರಾಮರ ಸಹಿತ ಯಾದವರ ಅಕ್ಷೋಹಿಣಿ ಸೈನ್ಯವೇ ನನಗಿರಲಿ. ಭಲೆ ಭಾವ, ಭಲೆ. ನಿನ್ನ ಸಾಹಸಕ್ಕೆ ತಕ್ಕದನ್ನೇ ಪಡೆದುಕೊಂಡಿರುವೆ. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಾನಿನ್ನು ಬರಲೇ ಕೃಷ್ಣ? ಅಗತ್ಯವಾಗಿ ಭಾವ. ಭಲೇ ಭಲೇ ಕಪಟ ನಾಟಕ ಸೂತ್ರಧಾರಿ, ಈ ನಿನ್ನ ಕಣ್ಸನ್ನೆ ಚತುರತೆಯು ನಾನು ಅರಿಯದವರೇ ಕೃಷ್ಣ. ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ ಕೃಷ್ಣ. ಭಾವ, ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಮೃತ್ಯುತಾಂಡವ ಪ್ರಳಯ ಮೃತ್ಯು ಸಿಂಹನಾದ. ಧರಣಿ ಸಾಗಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ. ರಣದೋಳ್ ಆಯುಧವಂ ಧರಿಸದಿರೇ. ರಣದೋಳ್ ಆಯುಧವಂ ಧರಿಸದಿರೇ. ಪಾಂಡವರದೆಂತು ಪಾಲಿಪೆಯ. ನೋಡುವೆನು ನಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಬಹುಕಪಟಿ, ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹುಮಮತೆ, ಅದರಲ್ಲಿಯೂ ಪಾರ್ಥ ನಿನ್ನ ಪ್ರಾಣಸಕ. ಹೀಗಿರುವಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ ಕೃಷ್ಣ? ನಾವೇ ಬೇರೆಯಾದೆವು, ಆದರೂ ಬಾಧಕವಿಲ್ಲ ಮುಕುಂದ. ಯುದ್ಧದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವನ್ನು ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೇ, ಎಚ್ಚರ. ಅದು ಮುಂದೆ ತಾನೇ ಗೊತ್ತಾಗುವುದು. ನಡೆ ಭಾವ. ನಾನಿನ್ನು ಬರಲೇ ಕೃಷ್ಣ? ಅಗತ್ಯವಾಗಿ ಭಾವ. ಮುಂದಿನ ನನ್ನ ನಿನ್ನ ಭೇಟಿ ರಣರಂಗದಲ್ಲಿ. ಆಗ ತೋರುವೆಯಂತೆ ಈ ನಿನ್ನ ಪಾಂಡವರ ಬಲಾಬಲಗಳನ್ನ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ಧದ ಯೋಗಿಶ್ರೇಷ್ಠನು ನನ್ನ ಪ್ರಾಣಸಖನೂ ಆದ ಭಗವಾನ್ ವಾಸುದೇವನು ನಮ್ಮ ಪಕ್ಷ ವಹಿಸಿದನು. ಇನ್ನು ವಿಜಯಲಕ್ಷ್ಮಿಯು ನಮ್ಮ ಕೈ ಸೇರಿದಂತೆ. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ,
ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ ಅರಳಿದ ಕಾಂತಿಯು ಕರುಣದಿ ಧರೆಗೆ ಅರಳಿದ ಕಾಂತಿಯು ಕರುಣದಿ ಧರೆಗೆ ಸಾರ್ಥಕವಾಯಿತು ಎನ್ನ ಮನೋರಥ ಸಾರ್ಥಕವಾಯಿತು ಎನ್ನ ಮನೋರಥ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ ಪಾಂಡವ ವಿಜಯ ನಂದ ವಿನೋದ ಹಿಂದೆಮ್ಮ ಪಾಲಿನ ದೈವವೆನಿಸಿದ ಹಿಂದೆಮ್ಮ ಪಾಲಿನ ದೈವವೆನಿಸಿದ ಚಂದ್ರವಾಯು ಪುಣ್ಯೋದಯದಿ ಕೃಷ್ಣ ಕೃಷ್ಣ ಸಾರ್ಥಕವಾಯಿತು ಎನ್ನಯದಿ ವಾಯಿತು ಪುಣ್ಯೋದಯದಿ ರಾಧಾ ರಮಣ ಕೈವಶನ ರಮಣ ಕೈವಶನ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಅಭಯವ ನೀಡಿದ ಅಭಯವ ನೀಡಿದ ಯದುಪತಿ ಅರ್ಜುನ, ಪಾರ್ಥ, ವಾಸುದೇವ, ಎಂತ ಹಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟು ಓರೆಯನ್ನು ಆಶ್ರಯಿಸುವ ಮಂದಮತಿಗಳಂತೆ ಮುಂದೆ ರಣದೂರರಾಗಿ ಮರೆಯುವ ಬಲರಾಮರ ಸಹಿತ ಯಾದವರ ಅಕ್ಷೋಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನಿರಸ್ತ್ರನು ನಿರಾಯುಧನಾದ ನನ್ನನ್ನು ಕೇಳಿಕೊಂಡೆಯಲ್ಲ ಪಾರ್ಥ. ವಾಸುದೇವ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು, ನಿನ್ನನ್ನು ಹೊಂದಿದೆನೂ ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪ್ರಥಮಷ್ಟಗರಿಗೆ ಮಾರ್ಗದರ್ಶಕನು ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನಿನ್ನ ವರದ ಹಸ್ತಗಳು ನನ್ನ ರಥಾಶ್ವದ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠೆಯಾಗುವುದನ್ನು. ವಾಸುದೇವ, ವಿಜಯ ನಾನರಿಯೇ ನಿನ್ನ ಶೌರ್ಯ, ವಿಜಯ ನಾನರಿಯೇ ನಿನ್ನ ಶೌರ್ಯ, ನಿನ್ನೊಳಿಹ ವಾತ್ಸಲ್ಯದೊಳಿ ಪರಿ ನುಡಿದ ನುಡಿಯ, ನಿನ್ನೊಳಿಹ ವಾತ್ಸಲ್ಯದೊಳಿ ಪರಿ ನುಡಿದ ನುಡಿಯ, ಅರಿವೆನೇ ನಿನ್ನ ವೀರ ಪ್ರಭಾವವನ, ಅರಿಯನೇ ನಿನ್ನ ವೀರ ಪ್ರಭಾವನ, ಸಾಧಿಸಿ ಸಮರವಾ ಬಾಬಾ
ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತಹ ದೈವತ್ವದ ಮಹಿಮೆ ನನ್ನಲ್ಲೇನಿರುವುದು ಪಾರ್ಥ? ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ ಮಾಧವ? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ ಭಯವಿಲ್ಲದೆ ಜಗದಿ, ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಫಲದಿ, ಮುರಹರಿ ನಿನ್ನಯ ಒಲುಮೆಯ ಫಲದಿ ಮಾಧವ ನಿನ್ನಯ ದಯದಿ ಕಾತುರವೇ ವಿಜಯ ಜಯ, ಕಾತುರವೇ ವಿಜಯ ಕರದೊಳು ಗಾಂಧಿವ ತಿರುಗಿರುವೆಯೊಡನೆ, ಕರದೊಳು ಗಾಂಧಿವ ತಿರುಗಿರುವೆಯೊಡನೆ ಎದೆಗಡದಿರು ಜೋಕೆ ಕಡುತ್ತೀರನಿ ಎದೆಗೆಡದಿರು ಜೋಕೆ ಕಡುತ್ತೀರನಿ ಕಾತುರವೇ ತಗೆ ವಿಜಯ ಜಯ, ಕಾತುರವೇ ತಗೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ, ಕೃಷ್ಣ ಕೃಷ್ಣ ವಿಜಯಕ್ಕೆ ಕಾರಣ ಕರ್ತನು ನೀನೇ, ವಿಜಯಕ್ಕೆ ಕಾರಣ ಕರ್ತನು ನೀನೇ, ವಿಜಯಕ್ಕೆ ಕಾರಣ ಕರ್ತನು ನೀನೇ, ವಿಜಯಕ್ಕೆ ಕಾರಣ ಕರ್ತನು ನೀನೇ, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ ಆತನಿನ್ನಯ ಹಿತವ ಸತತವು ನಾ ಬಯಸಿ, ಆತನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತವು ನಾ ಬೆಳೆದೆನೆ ಪೊಳೆವೆ, ಅನವರತವು ನಿನ್ನ ಬೆಳೆದೆನೆ ಪೊಳೆವೆ
ಬಗೆ ಇನ್ನು ಸಾಧಿಸು ಕಾರ್ಯವ ಭಯವೇ ತಗೆ ಇನ್ನು ಸಾಧಿಸು ಕಾರ್ಯವ ಭಯವೇ ತಗೆ ಇನ್ನು ಕಾತುರಾಗುವೆ ತಗೆ ವಿಜಯ ಜಯ ಕಾತುರಾಗುವೆ ತಗೆ ವಿಜಯ ಜಯ ಕೃಷ್ಣ ಪಾರ್ಥ ಕೃಷ್ಣ ವಿಜಯ ಕೃಷ್ಣ ಪಾರ್ಥ ವಾಸುದೇವ ನಿನ್ನ ಒಳ್ಳೆಯ ಮಾತುಗಳಿಂದ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡಿರುವೆ. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮಾದಿಗಳಿಗೆ ತಿಳಿಸು. ಆಜ್ಞೆ ಮಾಧವ. ಅದೇ ಬಗ್ಗೆ. स्वामी मामे गमन मोहना, मामे गमन मोहना.
ಪ್ರಾಣೇಶ್ವರ ಸ್ವಾಮಿ ಬಾ ಬೇಗ ಮನಮೋಹನ ಸ್ವಾಮಿ ಬಾ ಬೇಗ ಮನಮೋಹನ ಬಾ ಬೇಗ ಸ್ವಾಮಿ ಬಾ ಬೇಗ ಕಾಂತ ಬಾ ಬೇಗ ಮನಮೋಹನ ಭೀಷ್ಮಕರಾಜತನೆಯೇ ಎನ್ಮನೋನ್ಮಣಿಯೇ ರುಕ್ಮಿಣಿಯೇ ಪ್ರಾಣೇಶ್ವರ ಬಾರೆನಿ ಬಾಮಿನಿ ರೂಪಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ಬಾರಲಿ ಬಾಮಿನಿ ರೂಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ನುಡಿಸಿದೆ ಕೊಳಲು ವಿರಹದ ಗೀತೆಯ ನುಡಿಸಿದೆ ಕೊಳಲು ವಿರಹದ ಗೀತೆಯ ನುಡಿಸಿದೆ ಕೊಳಲು ವಿರಹದ ಗೀತೆಯ ನುಡಿಸಿದೆ ಕೊಳಲು ವಿರಹದ ಗೀತೆಯ ಪಲ್ಲವಿಯೇನು ನಾ ಹಾಡುವೆನು ಹಾಡುವೆನು ಪಲ್ಲವಿಯೇನು ನಾ ಹಾಡುವೆನು ಹಾಡುವೆನು ಬಾರನಿ ಬಾಮಿನಿ ರೂಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ವಿಕಸಿತ ಸುಮಗಳ ಸುಮಗೋಮಲೆಯ ವಿಕಸಿತ ಸುಮಗಳ ಸುಮಗೋಮಲೆಯ ಆನಂದದ ವನಲು ಮೂಡಿರಲು ಭಾರತ ಸಮರ ರುಕ್ಮಿಣಿ ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿಹುದೀಗ ಭಾರತ ಸಮರ ಒದಗಿ ಬಂದಿಹುದೀಗ ಭಾರತ ಸಮರ ಒದಗಿ ಬಂದಿಹುದೀಗ ಅರುಹಲು ನಾನಿಂದು ಧಾವಿಸಿ ಬಂದೆ ಅರುಹಲು ನಾನಿಂದು ಧಾವಿಸಿ ಬಂದೆ ಬಾರನಿ ಬಾಮಿನಿ ರೂಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ರುಕ್ಮಿಣಿ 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 ದೇವ ಯುದ್ಧವಿಂದು ನಿಶ್ಚಯವಾಯಿತೆ ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು ಉಪಾಯವಿಲ್ಲ ರುಕ್ಮಿಣಿ
ಯುದ್ಧವೆಂದು ಅವಶ್ಯಕ. ಆದರೆ ಇದು ಎಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ನಡೆಯದಂಥ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಣಿ ಸೈನ್ಯದಳ. ಯುದ್ಧವು ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಅದೆಷ್ಟು ಜನರು ಜೀವಂತವಾಗಿ ಉಳಿಯುವರೋ? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪರಮಾತ್ಮ, ಮಾನವ ಲೋಕವನ್ನು ಪ್ರಳಯವರದಿಂದ ರಕ್ಷಿಸು. ಅಧರ್ಮದ ಕ್ರಮದಿಂದ ಧರ್ಮವು ರೂಪುಗಡಲೇಕೆ ಸ್ವಾಮಿ? ದೇವ ಪ್ರೇಮ ಮೂರ್ತಿ ಎಂಬನೆಂಬ ನಾಮವೆಂದು ವಿಫಲವಾಯಿತೆ. ದೇವ ಪ್ರೇಮ ಮೂರ್ತಿ ಎಂಬನೆಂಬ ನಾಮವೆಂದು ವಿಫಲವಾಯಿತೆ. ಲೋಕಕ್ಕಿತ್ತು ಶಾಂತಿ ದಾನ, ಕಾಯೋ ಮೋಹನ ರಮಣ, ಕಾಯೋ ಮೋಹನ ಕಾಂತ, ಕಾಯೋ ಮೋಹನ ರಮಣ, ಕಾಯೋ ಮೋಹನ. ಸಮಾಧಾನ ವೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಪ್ರಾಣೇಶ್ವರ ಸಮಾಧಾನ ವೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡವಿಂದು ಧರಣಿ ಪಾಪಹಾರಿಣಿ, ಧರಣಿ ಪಾಪಹಾರಿಣಿ, ಧರಣಿ ಪಾಪಹಾರಿಣಿ, ಧರಣಿ ಪಾಪಹಾರಿಣಿ. ರುಕ್ಮಿಣಿ, ಕಾವುದೈ ದಯಾನಿದಾನ, ಕಾವುದೈ ದಯಾನಿದಾನ, ಪವನಾತ್ಮ ಭಕ್ತಾರೇನ. ಪ್ರಾಣೇಶ್ವರ ಸ್ವಾಮಿ ಕಾವುದೈ ದಯಾನಿದಾನ, ಪವನಾತ್ಮ ಭಕ್ತಾರೇನ. ಸಮರದಿಂದ ಸರ್ವಭೂಮಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ. ದೇವ ದೇವ ಸ್ವಾಮಿ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ ಕರ್ಮಭೂಮಿ ಭಾರತವು ಧನ್ಯ ಮಾಡುದೆ ಕಾಂತೆ, ಧನ್ಯ ಮಾಡುದೆ ಕಾಂತೆ, ಧನ್ಯ ಮಾಡುದೆ ಕಾಂತೆ, ಧನ್ಯ ಮಾಡುದೆ. ಭಯವಿದೇಕೆ ಕಾಂತೆ ಶಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ.
ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಹಳಿವೆ ನೂತನದ ಆವಿಷ್ಕಾರ. ಯುದ್ಧವೆಂದು ಅನಿವಾರ್ಯ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನವಾದ ಜಗತ್ತೊಂದನ್ನು ನಿರ್ಮಿಸುವೆನು. ಆಗ ನನ್ನ ಸಮರ ಗೀತೆಯಿಂದಲೇ ಈ ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವೆನು. ವೀರ ರಕ್ತದಿಂದ ಪೃಥ್ವಿಯ ಕಲ್ಮಶವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿನ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವನ್ನಾಗಿ ಮಾಡಿ ಪುಣ್ಯವೆಂಬ ಬೀಜವೊಂದನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದನ್ನು ನೀನೇ ನೋಡುವೆಯಂತೆ ರುಕ್ಮಿಣಿ. ಪರಮಾತ್ಮ, ನಿನ್ನ ಸ್ಪರ್ಶವು ಮೃತ್ಯು ಸಂಜೀವಿನಿ. ಬರೀ ನೋಟದಿಂದಲೇ ಜಡ ಜಗತ್ತನ್ನೆಲ್ಲ ಉಳಿಸಬಲ್ಲ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ? ಕಾಳ ಸರ್ಪವು ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸದ ಹೊರತು ಬೇರೆ ಉಪಾಯವಿಲ್ಲ ರುಕ್ಮಿಣಿ. ಆರ್ಯಾವರ್ತಕ್ಕೆ ಈಗ ಇಂತಹ ವ್ಯವಸ್ಥೆ ಉಂಟಾಗಿದೆ. ಅಭಿಮಾನ ಸೂರೆಯಿಂದ ಪ್ರಮತ್ತರಾದ ಕ್ಷತ್ರಿಯ ನರನಾಡಿಗಳಲ್ಲಿ ರಕ್ತವು ಅಧಿಕವಾಗಿ ಅಧರ್ಮ ರೋಗವು ಅಂಕುರಿಸಿರುವುದು. ಅದನ್ನು ರಕ್ತ ಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡುವ ತನಕ ಈ ಧರ್ಮರಾಜ್ಯ ಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ. ಪರಮಾತ್ಮ, ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವಿದೆ. ಈ ಘೋರ ಹತ್ಯಕಾಂಡವನ್ನು ನಿಲ್ಲಿಸಲು ಮತ್ತೊಂದು ಸಲ ಪ್ರಯತ್ನಿಸಬಾರದೆ ಮುಕುಂದ? ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೂ ಈ ನನ್ನ ಕಡೆಯ ಪ್ರಯತ್ನವು ವಿಫಲವಾಗುವುದು ರುಕ್ಮಿಣಿ. ಪ್ರಾಣೇಶ್ವರ, ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲಾ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲಾ, ಕುಸುಮನಯನ ಲೀಲಾ. ನಸುನಗೆಯೇ ಮನಕಾನಂದದ ಬಲ. ದೇವ ಸ್ವಾಮಿ, ನಸುನಗೆಯೇ ಮನಕಾನಂದದ ಬಲ. ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವ ವಿಧರ್ಮದ ಮೂಲ. ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವ ವಿಧರ್ಮದ ಮೂಲ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲಾ, ಕುಸುಮನಯನ ಲೀಲಾ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಮಂದರ ಗಿರಿಧರ ನರಸಿದಯಾಮಯೇ, ಮಂದರ ಗಿರಿಧರ ನರಸಿದಯಾಮ. ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಕುರ್ಮವತಾರಿಯೇ ನಿನ್ನ ಮರ್ವವರಿತು ಬಾಳುವ ನಾನು ಧನ್ಯ. ಕುರ್ಮವತಾರಿಯೇ ನಿನ್ನ ಮರ್ವವರಿತು ಬಾಳುವ ನಾನು ಧನ್ಯ. ಶ್ಯಾಮಲ ವರ್ಣನೆ ನಿನ್ನ ಶ್ಯಾಮಲ ವರ್ಣನೆ ನಿನ್ನ ನಿರ್ಮಲ ಭಾವ
ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನ ಒಲಿಸಿ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನ ಒಲಿಸಿ ಮನ ಮಂದಿರದೊಳು ನೆಲೆಸಿ ಆ ಮನ ಮಂದಿರದಳು ನೆಲೆಸಿ ಮನ ಮಂದಿರ ಪ್ರಣಯಾನಂದದಿ ತಡಿರಸ ಬೀರು ಚೆಲುವಿನ ತಾರೆಯ ಬಲವನ್ನು ತೋರುತ್ತ ನಿಲುಕು ನೀಲಾಂಬರೇ ಚೆಲುವಿನ ತಾರೆಯ ಬಲವನ್ನು ತೋರುತ್ತ ನಿಲುಕು ನೀಲಾಂಬರೇ ಚೆಲುವಿನ ತಾರೆಯ ಬಲವನ್ನು ತೋರುತ್ತ ನಿಲುಕು ನೀಲಾಂಬರೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿದಯಾಮಯಿ ಮಂದರ ಗಿರಿಧರ ನರಸಿದಯಾಮ ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ಅಕ್ರೂರ ಕೃತವರ್ಮ ಮಂತ್ರಿ ಶೇಖರ ತಂತ್ರ ಪಾಲಕನೇ ಮಂತ್ರಿ ಶೇಖರ ತಂತ್ರ ಪಾಲಕನೇ ಧರೆಯೊಳ್ ಸೌಖ್ಯವ ಮಂತ್ರಿ ಶೇಖರ ತಂತ್ರ ಪಾಲಕನೇ ಕಾಲ ಕಾಲಕ್ಕೆ ಮಳೆಗಳಾಗಿ ಬೆಳೆದು ಪ್ರಜೆಗಳೆಲ್ಲ ಸೌಖ್ಯದೆ ಕಾಲ ಕಾಲಕ್ಕೆ ಮಳೆಗಳಾಗಿ ಬೆಳೆದು ಪ್ರಜೆಗಳೆಲ್ಲ ಸೌಖ್ಯದಿ ನಳಿನ ನಾಮನ ಸ್ಮರಣೆಯಿಂದಲೇ ನಳಿನ ನಾಮನ ಸ್ಮರಣೆಯಿಂದಲೇ ಕಾಲ ಬರೆದು ಭಜಿಸುತ್ತೇರ್ಪರೆ ಕಾಲ ಬರೆದು ಭಜಿಸುತ್ತೇರ್ಪರೆ ಮಂತ್ರಿ ಶೇಖರ ತಂತ್ರ ಪಾಲಕನೇ ಪೇದರೆಯೊಳ್ ಸೌಖ್ಯವ ಮಂತ್ರಿ ಶೇಖರ ತಂತ್ರ ಪಾಲಕನೇ ಅಕ್ರೂರ ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸುಖ ಸುಖದಿಂದಿರುವರೆ ಅಪ್ಪಣೆ ಪ್ರಭು. ವಿಚಾರವನ್ನು ತಿಳಿಸುವಂತರಾಗಿ. ಅಪ್ಪಣೆ ಪ್ರಭು. ರಾಜ್ಯಿಸುವರಗಿಳ ಜನರು ರಾಜಧರ್ಮಗಳನ್ನು ಬಿಡದೆ ಮಹಾಪ್ರಭು. ರಾಜ್ಯಿಸುವರಗಿಳ ಜನರು ರಾಜಧರ್ಮಗಳನ್ನು ಬಿಡದೆ
ಪ್ರಭು. ರಾಜ ರಾಜ ಪೂಜಾ ಪಾದಾಸ ಸರಜ ಮುಖ ನೆಲ ರಾಜಿಸುವರಗಿಲ ಜನರು ರಾಜ ಧರ್ಮಗಳನ್ನು ಬಿಡದೆ. ಮಹಾಪ್ರಭು. ಅಕ್ರೂರ, ಇಳಿಯೋಳೆಲ್ಲ ಮಳೆಗಳಾಗಿ ಇಳಿಯೋಳೆಲ್ಲ ಮಳೆಗಳಾಗಿ ಬೆಳೆದ ಬೆಳೆಗಳಿಂದ ಜನರು ಇಳಿಯೋ ಜನಗಳೆಲ್ಲ ಸುಖದೆ. ಮಹಾಪ್ರಭು. ಅಕ್ರೂರ, ಇಳಿಯೋ ಜನಗಳೆಲ್ಲ ಸುಖದಿ ಭಜಿಸುತ್ತೀರ್ಪರಯ್ಯ ದೊರೆ ರಾಜಿಸುವರಗಿಲ ಜನರು ರಾಜ ಧರ್ಮಗಳನ್ನು ಬಿಡದೆ. ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಮಳೆ ಬೆಳೆಗಳಿಂದ ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದ ಬಾಳುತ್ತಿರೋರು. ಅದು ಅಲ್ಲದೆ ಬ್ರಾಹ್ಮಣ, ವರುಣ, ಆಶ್ರಮದವರೆಲ್ಲರೂ ಅವರವರ ಕಾರ್ಯದಲ್ಲಿ ನಿವೃತ್ತರಾಗಿರೋರು. ಮತ್ತೇನಪ್ಪಣೆ? ಬೇಷ್. ನಿಮ್ಮಂತ ಮಂತ್ರಿಯು ನಮ್ಮ ಆಸ್ಥಾನದಲ್ಲಿರುವಾಗ ಯಾವ ಕಾರ್ಯಕ್ಕೆ ತಾನೇ ಕುಂದುಕೊರತೆಗಳೆಂದರೇನು? ನಿಮ್ಮ ಪೀಠವನ್ನು ಸ್ವೀಕರಿಸಿ. ಅಪ್ಪಣೆ ಪ್ರಭು. ಕೃತವರ್ಮ. ಪ್ರಭು. ಪೇಳು ಕೃತವರ್ಮ ಸೈನ್ಯವೆಂದಿರ್ಬೋದು. ಪೇಳು ಕೃತವರ್ಮ. ಪೇಳು ಕೃತವರ್ಮ ಸೈನ್ಯವೆಂದಿರ್ಬೋದು. ಪೇಳು ಕೃತವರ್ಮ. ಶತ್ರು ರಾಜರ ಮಗೆ ಕಪ್ಪ ಕಾಣಿಕೆಯ ಶತ್ರು ರಾಜರ ಮಗೆ ಕಪ್ಪ ಕಾಣಿಕೆಯ ತಪ್ಪದೆ ತಂದು ಒಪ್ಪಿಸು ತಲಿಹರೆ. ಪೇಳು ಕೃತವರ್ಮ ಸೈನ್ಯವೆಂದಿರ್ಬೋದು. ಪೇಳು ಕೃತವರ್ಮ. ಕೃತವರ್ಮ. ಪ್ರಭು. ಶತ್ರುಗಳೆಲ್ಲರೂ ಎದರಿ ನಮ್ಮ ರಾಜ್ಯಕ್ಕೆ ಸಕಾಲಕ್ಕೆ ಕಪ್ಪ ಕಾಣಿಕೆಗಳು ತಂದು ಒಪ್ಪಿಸುತ್ತಿರುವರೆ ಆ ವಿಚಾರವನ್ನು ತಿಳಿಸುವಂತರಾಗಿ. ಆಗಬಹುದು ಮಹಾಪ್ರಭು. ಧುರುಳರ ಶಿರಮುರಿ ದೀಕ್ಷಣ ಧುರುಳರ ಶಿರಮುರಿ ದೀಕ್ಷಣ ಪಡ ಪಡ ಹದಮರ ಸಾರಿ ಧುರುಳರ ಶಿರಮುರಿ ದೀಕ್ಷಣ ಹೇಡಿಯ ಮೆಟ್ಟಿ ಎದೆಯಂ ಪುಟ್ಟಿ ಹೇಡಿಯ ಮೆಟ್ಟಿ ಎದೆಯಂ ಪುಟ್ಟಿ ಶತ್ರುಗಳೆಲ್ಲನ ಜಯಿಸುವೆನ ಹೇಡಿಯ ಮೆಟ್ಟಿ ಎದೆಯಂ ಪುಟ್ಟಿ ಶತ್ರುಗಳೆಲ್ಲನ ಜಯಿಸುವೆನ ಹಡಿಯೋಳ್ ಬೆಟ್ಟಿ ಪುಡಿ ಪುಡಿ ಗುಟ್ಟಿ ಹಡಿಯೋಳ್ ಬೆಟ್ಟಿ ಪುಡಿ ಪುಡಿ ಗುಟ್ಟಿ ರುಂಡ ಮುಂಡವ ಚೆಂಡುಗೈವೆ ರುಂಡ ಮುಂಡವ ಚೆಂಡುಗೈವೆ ರುಂಡ ಮುಂಡವ ಚೆಂಡುಗೈವೆ ದುರಗೊಳ್ಸಿರ ಮುರುದೀಕ್ಷಣ ಹಡ ಪಡ ಹದಮರ ಸಾರಿ ದುರಗೊಳ್ಸಿರ ಮುರುದೀಕ್ಷಣ ದುರಗೊಳ್ಸಿರ ಮುರುದೀಕ್ಷಣ. ಬಲಭದ್ರ ದೇವ, ನಮ್ಮ ಸೈನ್ಯವನ್ನು ಕಂಡರೆ ಪರರ ಸೈನ್ಯವು ದಿಕ್ಕಾಪಾಲಾಗಿ ಓಡುತ್ತಿರುವುದು. ತಪ್ಪದೆ ಕಪ್ಪ ಕಾಣಿಕೆಯನ್ನು ತಂದೊಪ್ಪಿಸುತ್ತಿರುವರು. ಮತ್ತೇನಪ್ಪಣೆ ದೇವ? ಬೇಷ್. ನಿಮ್ಮ ಪೀಠವನ್ನು ಸ್ವೀಕರಿಸಿ. ಬಲಭದ್ರ ದೇವನಿಗೆ ಜಯವಾಗಲಿ. ಯಾರು? ಚಾರಣೆ, ಸಮಾಚಾರವೇ? ಹಸ್ತಿನಾವತಿಯಿಂದ ದುರ್ಯೋಧನರು ಬರುತ್ತಿರುವರು. ಯಾರು? ನನ್ನ ಪ್ರಿಯ ಶಿಷ್ಯರಾದ ದುರ್ಯೋಧನ ಬರುತ್ತಿರುವನೆ. ಆತನನ್ನು ಉಚಿತ ಮರ್ಯಾದೆಯಿಂದ ಬರಮಾಡಿ. ದುರ್ಯೋಧನ, ನಿನಗೆ ಮಂಗಳವಾಗಲಿ. ಬಾ, ನಿನ್ನ ಪೀಠವನ್ನು ಸ್ವೀಕರಿಸು. ಯಾರಲ್ಲಿ? ನಮ್ಮ ಅರಮನೆಯ ನರ್ತಕಿಯರನ್ನು ಬರಮಾಡಿ. ಬಾಳಿನ ರಥಮಯ ಕಮಲವಿದೆ
ಬಾಳಿನ ರಸಮಯ ಸಮಯವಿದೆ ಬಾಳಿನ ರಸಮಯ ಸಮಯವಿದೆ ಇದುವೇ ಗಂಧರ್ವ ಗಾನಸುದೆ ಗುರುದೇವ ಯೋಧನ ಅಕ್ರೂರ ಇದುವೇ ಗಂಧರ್ವ ಗಾನಸುದೆ ಬಾಳಿನ ರಸಮಯ ಸಮಯವಿದೆ ಬಲಭದ್ರದೇವ ಯೋಧರ ನೀವೇ ಸಕಲ ಕಲಾ ವಿಶಾರದ ನೀವೇ ಸಕಲ ಕಲಾ ವಿಶಾರದ ನಯನ ಮನೋಹರ ನಾಟ್ಯವಿದೆ ನಯನ ಮನೋಹರ ನಾಟ್ಯವಿದೆ ಕಿವಿಂಪಿನ ನವಗಾನವಿದೆ ಕಿವಿಂಪಿನ ನವಗಾನಸುದೆ ಬಳಿನ ರಸಮಯ ಸಮಯವಿದೆ ಭಲೆ ಕ್ರೂರ ಸ್ವರ ಸಂಗೀತವ ಹಾಡಿ ಸಪ್ತ ಸ್ವರ ಕ್ರೂರ ಸ್ವರ ಸಂಗೀತವ ಹಾಡಿ ಸಪ್ತ ಸ್ವರ ಸಂಯೋಜನ ಮಾಡಿ ಶ್ರುತಿರಾಗ ತಾಳ ಲಯವೆಲ್ಲ ಕೂಡಿ ಶ್ರುತಿರಾಗ ತಾಳ ಲಯವೆಲ್ಲ ಕೂಡಿ ನಾದದ ಮೋದವೇ ಮೋಹನ ಮರೆಯುವ ನಾದದ ಮೋದವೇ ಮನ ಮರೆಯುವ ನಾದದ ಮೋದ ಮೈ ಮನ ಮರೆಯುವ ನಾದದ ಮೋದವೇ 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 ಮೈ ಮನ ಶೃಂಗಾರ ರಥದ ವಿನಯ ಮಂದಿ ಮಧುರನಿನ ಶೃಂಗಾರ ರಥದ ವಿನಯದ ಮಂದಿ ಮಧುರನಿನ ದಯ್ಯವ ಮರೆತು ವಿಲಾಸಮಯ ವಿನೋದದ ವಿರಾಜುವ ವಿಲಾಸಮಯ ವಿನೋದದ ವಿರಾಜಿಸುವ ಬಳಿನ ರಸಮಯ ಸಮಯವಿದೆ ತಗಜಣು ತಗದಿಮಿ ತಗಜಣು ತಗದಿ ತಗಜಣು ತಗದಿಮಿ ತಾಮ್ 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 ತಗಜಣು ತಗದಿಮಿ ತಗಜಣು ತಗದಿಮಿ ತಗಜಣು ತಾಮ್ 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 ತಗದಿಮಿ ತಗಜಣು ತಗದಿಮಿ ತಗಜಣು ತಗದಿಮಿ ತಗಜಣು ತೈ ತೈ ತಾಮ್ ತಗದಿಮಿ ತಗಜಣು ತಗದಿಮಿ ತಗಜಣು ತಗದಿಮಿ ತಗಜಣು ತಾಮ್ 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 ದಿತ್ತಾಂಗಡ ತಗತರ ಹಿಡಿದ ತಾಂಗಡ ತಗತರ ಹಿಡಿದ ದಿತ್ತಾಂಗಡ ತಗತರ ದಿತ್ತಾಂಗಡ ತಗತರ ಹಿಡಿದ ತಾಂಗಡ ತಗತರ ಹಿಡಿದ ದಿತ್ತಾಂಗಡ ತಗತರ ಹಿಡಿದ ತಗತರ ಹಿಡಿದ ದಿತ್ತಾಂಗಡ ತಗತರ ಹಿಡಿದ ತಗತರ ಹಿಡಿದ ದಿತ್ತಾಂಗಡ ತಗತರ ಹಿಡಿದ ತಗತರ ಹಿಡಿದ ತರಗಿಡದಾಂ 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 ತತ್ ತತ್ ತರಗಿಡದಾಂ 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 ತಜ್ಜಾಂ ತಗಜಾಂ ತಗಿಡಜಾಂ ತದಿಗಿಟಕ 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 ತಜ್ಜಾಂ ತಗಜಾಂ ತಗಿಡಜಾಂ ತದಿಗಿಟಕ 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 ತಜ್ಜಾಂ ತಗಜಾಂ ತಗಿಡಜಾಂ ತದಿಗಿಟಕ ತದಿಗಿಟಕ
ಬಾಳಿನ ರಸಮಯ ಕಮಯವಿದೆ ಇದುವೇ ಗಂಧರ್ವ ಗಾನಗುರೇ ಬಾಳಿನ ರಸಮಯ ಸಮಯವಿದೆ ಸಮಯವಿದೆ ದುರ್ಯೋಧನ, ಗುರುದೇವ, ನೀಲಿ ಬಂದ ಸಮಾಚಾರವೇನು? ಪಾಂಡವರಿಗೂ ನಮಗೂ ಭಯಂಕರವಾದ ಯುದ್ಧವು ಸಿದ್ಧವಾಗಿರುವುದು. ಆದ್ದರಿಂದ ಸೈನ್ಯ ಸಹಾಯಕ್ಕಾಗಿ ಬಂದಿರುವೆನು ಗುರುದೇವ. ನೀನು ಕೃಷ್ಣನ ಬಳಿಗೆ ಹೋದ ವಿಚಾರವೇನಾಯಿತು? ಕೃಷ್ಣನು ನಿರಹಾಯುಧನಾಗಿ ಪಾಂಡವರ ಪಕ್ಷವನ್ನು ವಹಿಸಿದನು. ನೀವು ಮತ್ತು ನಿಮ್ಮ ಅಕ್ಷೋಹಿಣಿ ಸೈನ್ಯ ನನ್ನ ಕಡೆ ಎಂದು ವಚನವನ್ನು ಕೊಟ್ಟಿರುವನು ಗುರುದೇವ. ಆದರೆ ನಾನೇ ಬೇರೆ ಕೃಷ್ಣನೇ ಬೇರೆ ವಿಚಾರವು ಅಸಂಗತವಾಯಿತಲ್ಲ. ನಾನೇನೋ ಬಹು ರಹಸ್ಯವಾಗಿಯೇ ಹೋದೆನು ಗುರುದೇವ. ಆದರೆ ನಾನು ಹೋಗುವುದಕ್ಕೂ ಅರ್ಜುನನು ಬರುವುದಕ್ಕೂ ಒಂದೇ ಆಯಿತು. ಕೃಷ್ಣನು ಆಯುಧಗಳನ್ನು ಹಿಡಿದು ಯುದ್ಧ ಮಾಡುವುದಿಲ್ಲ ಎಂಬುದನ್ನು ಸ್ಥಿರಪಡಿಸಿಕೊಂಡು ಬಂದಿರುವೆಯಾ? ಆಹಾ, ಸ್ಥಿರಪಡಿಸಿಕೊಂಡೇ ಬಂದಿರುವೆನು ಗುರುದೇವ. ದುರ್ಯೋಧನ, ಹಾಗಾದ್ರೆ ನಿನ್ನ ಜಯವು ಖಂಡಿತ. ಓಹಿ ಬಾ ವೀರ. ನಾನಿನ್ನು ಬರುತ್ತೇನೆ ಗುರುದೇವ. ಇನ್ನು ನನ್ನ ಗುರುದೇವನ ಅಪ್ಪಣೆಯನ್ನು ಪಡೆದದ್ದಾಯಿತು. ನನಗೆ ಸರಿಸಮಾನವಾಗಿ ನಿಲ್ಲಬಲ್ಲ ವೀರನು ಧೀರನು ಅವನಿರುವನು. ಕುರುಕ್ಷೇತ್ರವೆಂಬ ರಣಮಾರಿಗೆ ಕುಂತಿ ಪುತ್ರರನ್ನು ಬಲಿಕೊಟ್ಟು ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನೇರಿ ಸುಖದಲ್ಲಿ ಮೆರೆಯುವೆನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಲೆಂದು ಎನ್ನ ಅನುಜನು, ಭರ್ತನ ಶಿರ ಕಡೆಯಲೆಂದು ಮೆದ್ದಗಣ್ಣನು. ಭೀಮನನ್ನು ಸೀಳಲೆಂದು ಎನ್ನ ಅನುಜನು, ಭರ್ತನ ಶಿರ ಕಡೆಯಲೆಂದು ಮೆದ್ದಗಣ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ಆ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ಆ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಖ್ಯಾತ ಭೀಮ, ಖ್ಯಾತ ದ್ರೋಣ, ಅಶ್ವತ್ಥಾಮರು, ಶಲ್ಯ ಶಕುನಿ ಸೈನ್ಯವಾದಿ ಮಹಾರಥಿಗರು. ಖ್ಯಾತ ಭೀಮ, ಖ್ಯಾತ ದ್ರೋಣ, ಅಶ್ವತ್ಥಾಮರು, ಶಲ್ಯ ಶಕುನಿ ಸೈನ್ಯವಾದಿ ಮಹಾರಥಿಗರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಏನಿದು? ನಾವು ಹೋದ ಕಡೆಯಲ್ಲೆಲ್ಲ ಈ ಗೋವು ನನ್ನನ್ನು ಹಿಂಬಾಲಿಸ್ತಾ ಬರುತ್ತಿರುವುದಲ್ಲ. ಏನಿದು? ಹೇ ಗೋವೆ, ಓಡು ಇಲ್ಲಿಂದ. ಇದೇನಿದು? ಒಂದು ಸಣ್ಣ ಶಿಲೆಯಿಂದ ಒಡೆದ ಮಾತ್ರಕ್ಕೆ ಈ ಗೋವು ತನ್ನ ಪ್ರಾಣವನ್ನೇ ಬಿಟ್ಟಿದ್ದಲ್ಲ. ಅಯ್ಯೋ ವಿಧಿಯೇ ವಿಧಿ. ವಿಧಿ
ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಮೋಸಕ್ಕೆ ಒಳಗಾದೆ. ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಇದರ ಪಾಪವ ತೀರುವ ಬಗೆಯನು, ಪಾಪವ ತೀರುವ ಬಗೆಯನು ಕಾಣೆನು ನಾನಿದಕ್ಕೆ. ಅಯ್ಯೋ ಹರಿಯೇನು ನಾನಿದಕ್ಕೆ. ಮರಣವು ಒದಗಿದ ನಿಂದೆಯು ಎನಗೆ ಬಂದಿತು ಎನ್ನ ಈ ಜಗದಿ. ಮರಣವು ಒದಗಿದ ನಿಂದೆಯು ಎನಗೆ ಬಂದಿತು ಎನ್ನ ಈ ಜಗದಿ. ಕೊಂದನೆಂದೆಯ ತೀರುವ ಬಗೆಯನು, ಕೊಂದನೆಂದೆಯ ತೀರುವ ಬಗೆಯನು ಕಾಣೆನು ನಾನಿದಕ್ಕೆ. ಅಯ್ಯೋ ಹರಿಯೇನು ನಾನಿದಕ್ಕೆ. ವಿಧಿ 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 ಈ ಗೋತೆಯ ಪಾಪ ಪರಿಹಾರವನ್ನು ಕೃಷ್ಣನಲ್ಲೇ ಆಲೋಚಿಸುವನು. ಕೃಷ್ಣ ಕೃಷ್ಣ ನಮಸ್ಕರಿಸುವೆನು. ಕೃಷ್ಣ ನಿನಗೆ ಮಂಗಳವಾಗಲಿ. ಅಣ್ಣ, ನನ್ನನ್ನು ಇಷ್ಟೊಂದು ತ್ವರಿತವಾಗಿ ಕರೆಸಲು ಕಾರಣವೇನಣ್ಣ? ಏನೆಂದು ಹೇಳಲಿ ಕೃಷ್ಣ, ನಾನು ಹೋದ ಕಡೆಯಲ್ಲೆಲ್ಲ ಈ ಗೋವು ನನ್ನನ್ನು ಹಿಂಬಾಲಿಸುತ್ತಾ ಬರುತ್ತಿತ್ತು. ಒಂದು ಸಣ್ಣ ಶಿಲೆಯಿಂದ ಒಡೆದ ಮಾತ್ರಕ್ಕೆ ಈ ಗೋವು ತನ್ನ ಪ್ರಾಣವನ್ನೇ ಬಿಟ್ಟಿತು ಕೃಷ್ಣ. ಏನಣ್ಣ, ಗೋಹತ್ಯೆಯನ್ನು ಮಾಡಿದೆಯಾ? ಶಾಂತಂ ಪಾಪಂ ಶಾಂತಂ ಪಾಪಂ. ಅಣ್ಣ, ಗೋಹತ್ಯೆ, ಸ್ತ್ರೀಹತ್ಯೆ, ಶಿಶುಹತ್ಯೆ ಮಹಾಪಾಪವಲ್ಲವೇ ಅಣ್ಣ? ಈ ಗೋಹತ್ಯೆಯ ಪಾಪ ಪರಿಹಾರವುದು ಯಾವುದಾದ್ರೂ ಇದ್ದೆ ತಿಳಿಸು ಕೃಷ್ಣ. ಅಣ್ಣ, ಏನು ತೋಚುತ್ತಿಲ್ಲವಲ್ಲಣ್ಣ? ತೋರಿಸು ನೀ ಪಥವಾ ಕೃಷ್ಣ, ತೋರಿಸು ನೀ ಪಥವಾ, ತೋರಿಸು ನೀ ಪಥವಾ ಕೃಷ್ಣ, ತೋರಿಸು ನೀ ಪಥವಾ.
ಹತಭಾಗ್ಯನಾದೆ ಗತಿಯೇನು ತೋರದೆ ಮತಿಮಂದನಾದೆ ವೃಷಭವ ಹತಗೈದೆ ಮತಿಮಂದನಾದೆ ವೃಷಭವ ಹತಗೈದೆ ತೋರಿಸು ನೀ ಪಥವ ಕೃಷ್ಣ ತೋರಿಸು ನೀ ಪಥವ ಅರಿಯದೆ ನಾನು ವೃಷಭವ ಹತಗೈದೆ ಅರಿಯದೆ ನಾನು ವೃಷಭವ ಹತಗೈದೆ ದಾರಿಯ ಕಾಣದೆ ಬಳಲು ತಲಿರು ದಾರಿಯ ಕಾಣದೆ ಬಳಲು ತಲಿರು